107 ವರ್ಷ ವಯಸ್ಸಿನ ತುಮಕೂರಿನ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರು ದಶಕಗಳ ಹಿಂದೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನ ವಿದ್ಯಾರ್ಥಿ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜು, ಮೈಸೂರಿನ ಮಹಾರಾಜ ಕಾಲೇಜು ಮೈಸೂರು ವಿಶ್ವವಿದ್ಯಾನಿಲಯದ ಎರಡು ಕಣ್ಣುಗಳ ಹಾಗೆ, ಶ್ವಾಸಕೋಶದ ಹಾಗೆ ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದಂಥ ಮಹಾವಿದ್ಯಾಮಂದಿರಗಳು. ವಿಶ್ವವಿದ್ಯಾನಿಲಯದ ಪರವಾಗಿ ಪೂಜ್ಯ ಸ್ವಾಮೀಜಿಯವರನ್ನು ಭೇಟಿಯಾಗಿ ಶತಮಾನೋತ್ಸವ ಸನ್ನಿವೇಶದ ಬಗ್ಗೆ ತಿಳಿಸಿದಾಗ ಶ್ರೀಗಳವರು ಬಹಳ ಸಂತೋಷಪಟ್ಟರು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದ ಆ ದಿನಗಳನ್ನು ತುಂಬ ಆಪ್ಯಾಯಮಾನವಾಗಿ ನೆನೆದುಕೊಂಡು ಅವರು ಮೇಲಿಂದ ಮೇಲೆ ಪುನರುಚ್ಚರಿಸಿದ ಸಂಗತಿ ಎಂದರೆ, ಆ ಕಾಲದಲ್ಲಿದ್ದ ಉತ್ತಮ ಶೈಕ್ಷಣಿಕ ವಾತಾವರಣ ಹಾಗೂ ಶಿಷ್ಯವತ್ಸಲರಾದ ಗುರುವರ್ಗ. ಈಗ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಪೂರ್ವಕ ಧ್ವನಿಯನ್ನು ಆಲಿಸೋಣ. ಒಂದು ಎರಡೇ ಕೈ ಇದ್ದಾವಾಗ ಬೆಂಗಳೂರಿನ ಮೈಸೂರೊಂದು ಶಂಟಿಕಾಯಿ ಅಂತಂದರೆ ಗೌರವಂತ ಸಂಸ್ಥೆ ಆಗಿತ್ತು. ಇಡೀ ಭರತಕಂಠದಲ್ಲಿ ಆ ಸಂತಿ ಉಳಿಕೆ ಕೆಸಗಿಚಿತ್ತು. ಆವಾಗ ಶಂಟಿಕಾಯಿ ಅಂತಂದರೆ ಶ್ರೀವಾಸಿಕಾಯಿ ಅಂತ ಇದ್ದಿತ್ತು. ಮೇಲಕ್ಕೂ ಅಲ್ಲಿ ಬೆಸಮಾತಕ್ಕೆ ಭಾಳ ಗೌರವ ಮತ್ತು ಹೆಮ್ಮೆತಕ್ಕ ವಿಷಯವಾಗಿತ್ತು. ಅದರಲ್ಲಿ ಶಂಟಿಕಾಯಿಯು ಭಾಳ ಉತ್ತಮ ಸೇವಿಸತಕ್ಕಂಥ ವಿಷಯ, ಕೆಲವು ಸಂತೋಷ ಮಾಡ್ತಕ್ಕಂಥ ವಿಷಯ. ನಮ್ಮ ಕಾಯಿ ನಮ್ಮ ಸಂಸ್ಥೆ ಅಂತಕ್ಕಂಥ ಭಾವ ಇವತ್ತು ನಮಗೆ ಅದು ಭಾಳ ಆತ್ಮೀಯ ಉಂಟು ಮಾಡ್ತಕ್ಕಂಥ ವಿಷಯವಾಗಿದೆ. ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಒಳ್ಳೆಯ ಮಾತಾಡ್ಸಿ ಕೊಡ್ತಕ್ಕಂಥದ್ದು ಮತ್ತು ಭಾಳ ಮಾಡ್ತಕ್ಕಂಥ ಸಂತೋಷ ಪಡ್ತಕ್ಕಂಥ ಇವತ್ತು ಆ ಸಂಸ್ಥೆ ಕೊಡ್ತಕ್ಕ ಸೇವೆ ಭಾಳ ಶ್ರೇಷ್ಠವಾಗಿದೆ. ಜಗತ್ತಿನ ನಾನಾ ವಿಭಾಗ ಬೂರಿ ಬೂರಿಗಳಲ್ಲಿ ಸೇವಿಸಿರ್ತಕ್ಕಂಥದ್ದು ಆ ಸಂಸ್ಥೆಯ ಒಂದು ಗೌರವ ಪಾತ್ರವಾಗಿರ್ತಕ್ಕಂಥ ಒಂದು ವಿಷಯ ಅದು. ಸಂಸ್ಥೆಯೇ ಗೌರವಾಗಿದೆ, ಒಳ್ಳೆ ಉತ್ತಮ ಈ ಸಂಸ್ಥೆ ವಾತಾವರಣ. ನಮಗೆ ಅವಾಗ ಗಾಯ ಹೋಗಬೇಕು ಅಂದರೆ ಸಂತೋಷವಾಗ್ತಾ ಇರ್ತವೆ. ಸಾಮವೇದಜನಕಂ ಸುಂದರಂ ಅರ್ಥೇ ಧ್ವಜ್ಯತಿರೋಲಪಿಂಗಳಜಟಾ ಬಾಲಪ್ರಭದ್ದೋರಗಂ ವಂದೇ ಸಿದ್ಧಸುರಾಸುರೇಂದ್ರನಮಿತಂ ಪೂರ್ವಂ ಮುಖಂ ಜೋರಿನಃ ಸ್ವಾಂ ನಮಃ ಭಗವತೇ ಲಲಿತಾಯ ಪೂರ್ವಮುಖಾಯ ನಮಃ. ಘೋರೇಭ್ಯೋ ತ್ರಘೋರೇಭ್ಯೋ ಘೋರಘೋರಧರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತರದ್ರಲೋಕೇಭ್ಯಃ. ವ್ಯಾಲತ್ತಿಂಗೇಷಣಂ ಕರ್ಣಾಭಾಸಿತ ಭೋಗಮಸ್ತಕಮಣಿ ಪ್ರಾಭಿನ್ನರಸ್ತ್ರಾಂಗುರಂ ಸರ್ವ ಪ್ರಾಪ್ತ ಕಪಾಲ ಶಕ್ತಿ ಸಕಲಾಯ ಕೀರ್ಣ ಸಚ್ಚೇತನಂ ವಂದೇ ದಕ್ಷಿಣಮೇಶ್ವರಸ್ಯ ಕುಲಯ ಭ್ರೂಮಂಗಲಾದ್ರಂ ವಪಂ ನಮೋ ಭಗವತೇ ರತ್ರಾಯ ಮಮ ದಕ್ಷಿಣಮುಖಾಯ ನಮಃ. ಸದ್ಯಜಾತಂ ಪ್ರಪದ್ಯಾಮೇ ಸದ್ಯಜಾತಾಯ
ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ಆತ್ಮೀಯ ಬಂಧು ಸರ್